ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಮತ್ತು ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ಅಲೆಕ್ಕಿ ಮುಗೇರಡ್ಕ ಇವರ ಜಂಟಿ ಆಶ್ರಯದಲ್ಲಿ ಶ್ರೀಮತಿ ಗಿರಿಜಾ ಅಲೆಕ್ಕಿ ಇವರಿಗೆ ಹೊಸದಾಗಿ ನಿರ್ಮಿಸಿದ ಲಕ್ಷ್ಮೀ ಕೃಪಾ ಮನೆಯನ್ನು ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ನ ಮಾಲಕರಾದ ಶ್ರೀ ಮೋಹನ್ ಕುಮಾರ್, ಬಂದಾರು ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಶ್ರೀ ಗಂಗಾಧರ ಪೂಜಾರಿ ಮತ್ತು ಬಂದಾರು ಗ್ರಾಮ ಪಂಚಾಯತ್ನ ಸದಸ್ಯರಾದ ಶ್ರೀ ಬಾಲಕೃಷ್ಣ ಮುಗೇರಡ್ಕ ಉಪಸ್ಥಿತರಿದ್ದರು. ಅದೇ ರೀತಿ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ಅಲೆಕ್ಕಿ ಮುಗೇರಡ್ಕ ಮತ್ತು ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರು ಹಾಗೂ ಊರವರು ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಮಸ್ತ ಕಷ್ಟ ನಷ್ಟ ಪ್ರತಿಪತ್ತಿ ಅನಾರೋಗ್ಯ ಆಗಿರುವ ಗ್ರಹಚಾರ ದೋಷಗಳು ಮಾತೆಲ್ಲ ದೇವರು ದೂರವಂತದ್ದು ಈ ಇಲ್ಲಡೆ ವೈಕಲ ಕುಂದೂಕರತೆ ಒಂದು ವಿಜಾಂಧನ ಸಂತೋಷ ನೆಮ್ಮದಿ ಪ್ರಲುದ ಜೀವನ ನಡಪ ಒಂದು ಬರ್ಲಿಕ್ಕೆ ದೇವರ ಅನುಗ್ರಹ ಮಾಡ್ಕೊಡು. ಇಂಜಿ ಇಲ್ಲಿನ ಹಸ್ತಾಂತರ ಮನ್ಪುಣಂಜನ ಕಾರ್ಯಕ್ರಮ ಇತ್ತೆ ನಡಪೆರುಂಡು. ನಮ್ಮ ಲಕ್ಷ್ಮೀದ ಮೋಹನ್ ಸರ್ಲ ಅಂಚನೆ ಜೈಶಂ ಫ್ರೆಂಡ್ಸ್ ಕ್ಲಬ್ದ ಅಂಚನೆ ಚಾರಿಟೇಬಲ್ ಟ್ರಸ್ಟ್ದ ಮಾತ ಪದಾಧಿಕಾರಲು ಆ ಇಲ್ಲದ ಯಜಮಾನ್ತಿ ಏನಂಚಿನ ಈ ಗಿರಿಜಕ್ಕಾಗಿ ಹಸ್ತಾಂತರ ಮನ್ಪುಡು ಅನ್ನೊಂದು ಕೇಳಿದ್ರು. ಇನಿ ಈ ಅಳಿಕ್ಕಿದ ಗಿರಿಜಕ್ಕನ ಇಲ್ಲದ ಪರಿಸರ ನಮ್ಮ ಸೇರಿದ ಅಗಲ ಬಂಧು ಮಿತ್ರರು ಅಂಚನೆ ಕುಟುಂಬಸ್ಥರು ಅಂಚನೆ ಮೂಳು ಸೇರಿನಂಚಿನ ಮಾತ ದಾಣಿಲೆಗೆ ಸ್ವಾಗತ ಮಲ್ತೊಂದು. ಇನಿ ನಮ್ಮ ಸೇರಿನಂಚಿನ ಉದ್ದೇಶದಾದ ಪಂಡ ಅದನ್ನ ಗ್ರಹ ಪ್ರವೇಶ ಒಂಜಿ ಶುಭ ಕಾರ್ಯ ನಮ್ಮ ಸೇರಿದ ಮುಳು ಸೇರಿನ ಮಾತ ಬಂದುಳೆ. ವಿಶೇಷವಾದ ಈ ಒಂಜಿ ಇಲ್ಲಿ ನಮ್ಮ ಅಗ್ಲ ಪರತ್ತಿಲ್ಲು ತೂವಂದುಳ್ಳ ಹೆಂಚ ಉಂಡು ಪನ್ಪುನ ಹೊರ ತೂವಂದಾಗಲಿ ಹೊರ ತೂದು ಪೋಯ್ ನಮ್ಮ ಗೊತ್ತಿತ್ತಾಗಲಿ ಹೆಚ್ಚಿನಾಗಲಿ ಮೂಲ ಈ ಬಿನ್ನೇರ್ಪುರ ಹೊರ ತೂಕ ಆ ಸಂದರ್ಭದಲ್ಲಿ ಪೋಣಾಗ ಒಟ್ಟು ಕರಿನ ಒಂಜಿ ಗಿರಿಜಕ್ಕಾಗಿ ಕರಿನ ಒಂಜಿ ರಡ್ ವರ್ಷ ತುಂಬು ಒಂಜಿ ಆಕಸ್ಮಿಕವಾದ ಬೈಕ್ ದಾದನ ಅಪಘಾತ ಅಂಡ್ ಆ ಸಂದರ್ಭದ ನಮಕ್ ತೆರಿಪಾಯರು ನಮ್ಮ ಒಂಜಿ ತಂಡಗ ಜವನರ ತಂಡಗ ತೆರಿಪಾಣಾಗ ಎಂಕ್ಲು ಬತ್ತ ತೂಣಾಗ ಆರು ಜೆತ್ತೊಂದಿತ್ತೀರಿ ಒಂಜಾತು ಇಲ್ಲಿಗೆಲ್ಲ ವ್ಯವಸ್ಥೆ ಸರಿಯಾಗಿ ಇಜ್ಜಾಂಡು ಸರಿ ಬಾಕಿಲ್ದ ವ್ಯವಸ್ಥೆಲಿ ಇಜ್ಜಾಂಡು ಆರ್ಥಿಕವಾದ ಭಾರಿ ಜರ್ಜರತ ಆದಿತ್ತೀರಿ ಒಟ್ಟಿ ಬೆಳೆ ಪೋಪಣ ರಡ್ಡ ಜೋಕುಲು ಪ್ರಯಾಗ ಬತ್ತನಂಚಿನ ಒಂಜಿ ಪೊಣ್ಣು ಮಗೆಲ್ಲ ಒಂಜಿ ಆಣ್ ಮಗೆಲ್ಲ ಶಾಲೆಗೆ ಹೋಗಿತ್ತಿನ ಸಂದರ್ಭ ಅಪಗ ನಮ್ಮ ಮನವಿ ಮಲ್ತೀರಿ ಒಂಜಿ ಇಲ್ಲು ಆವಡು ಸರಿಯಾದ ಒಂಜಿ ಇಲ್ಲದ ವ್ಯವಸ್ಥೆ ಇಜ್ಜಿ ಈ ಮರಿಯಲ್ಡ್ ಹೆಂಚ ಕಾಲಕರಿ ಪುನಃ ಪನ್ಪಂಜಿ ಪ್ರಸ್ತಾಪ ದಿಯರಿ ಆ ಸಂದರ್ಭದ ಅವ್ರಿಗೆ ತುರ್ತದ ಆಗಲೇ ವೈದ್ಯಕೀಯ ಖರ್ಚಿಗೆ ಒಂಜಾತು ಸಹಕಾರ ಬೋಡಿತ್ತಿಂಡ್ರಿ ಆ ಸಂದರ್ಭದ ನಮ್ಮ ಇನ್ನು ಸಾಮಾಜಿಕ ಜಾಲತಾಣ ಪೂರ ವೈರಲ್ ಮಲ್ತಾ ವೈರಲ್ ಮಲ್ಪುನಾಗ ಒಂಜಾತು ದಾನಿಲು ಸಾಧಾರಣವಾದ ಒಂಜಿ 90,000 ಮುಟ್ಟ ಅವ್ರನ್ನ ಖಾತೆಗೆ ಪಾಡ್ನಂಚಿನ ವಿಚಾರ ಅಂಚನೆ ಅವೇನು ತೂದು ನಮ್ಮ ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ ಪನ್ಪುನ ನಮ್ಮನೆ ಊರ್ದ ಜವನೇರು ಬೆಂಗಳೂರು ಬೇಳೆ ಮಂತೊಂದು ಇಪ್ಪುನು ಜವನೇರು ಅಕ್ಲು ಅವೇನು ತೂದು ಕಾಲ್ ಮಲ್ತೀರಿ ಎಂಕ್ಲೇಂಡ್ದಾದಲ್ಲ ಸಹಕಾರ ಬೋರ್ಡ್ದನ್ನ ಪಲ್ನೆ ಅಪ್ಪನಾಗ ಆಗ್ಲೇನು ಲೆಪ್ಪುಡಯ ಲೆಪ್ಪುಡದನಾಗ ಈ ಪರಿಸ್ಥಿತಿ ತುದಾನಾಗ ಎಂಕ್ಲ ನಿಗ್ನೊಟ್ಟಿಗೆ ಉಳ್ಳ ಪಣಪುಣಂಚಿನ ಆಗ್ಲಿ ಭರವಸೆ ಕೊರೀರಿ ಆ ಸಂದರ್ಭದ ನಮ್ಮ ಜೈಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ದ ಸದಸ್ಯರೊಟ್ಟಿಗೆ ಸಮಾಲೋಚನೆ ಮಂತದ್ದು ಒಟ್ಟು ಜಂಟಿಯಾದ ಎಂಜನ ಒಂಜಿ ಇಲ್ಲದ ಕಾರ್ಯಗ ಕೈಪಾಡೋಡು ಪಣಪಂಚಿನ ಚಿಂತನೆ ಮಲ್ತನಾಗ ಆ ಸಂದರ್ಭದ ಸರ್ಕಾರದ ಹೆಂಚಿನ ಪಂಚಾಯತ್ ಇದ್ದಲ ಒಂಜಿ ಇಲ್ಲಗ್ಲ ನಮ್ಮನೆ ಪಂಚಾಯತ್ ಸದಸ್ಯರು ಈ ಭಾಗದ ಗಂಗಾಧರಣ್ಯ ಅವಡ ಏನು ಅವಡೆಂಕ್ಲ ಒಂಜಿ ಆಡಳಿತ ಆ ಸಂದರ್ಭದ ಒಂಜಿ ಇಲ್ಲ ಕೊರಿಯ ಪಂಚಾಯತ್ ಲೆಕ್ಕಡ ಒಂಜಿ 6 ಲಕ್ಷ ರೂಪಾಯಿ ಸಹಾಯ ಅಂಡ್ ಅಂಚನೆ ಆ ಸ್ಪಂದನದ ಬೆಂಗ್ಳೂರದ ಜವನೀರ್ ಬತ್ತದ ಅಗ್ಲ ಸಾಧಾರಣ 1.5 ಲಕ್ಷ ಮುಟ್ಟ ಅಗ್ಲು ಸಹಾಯ ಮಲ್ತೀರಿ ಇಲ್ಲಿ ಪೂರ ಒಂಜಿ ಅಂತಗ ಬಂದಾಗ ಕಂಡಿದಾರಂದಾಗ ಅನಗ
ಒಂಜಾತ್ ದುಡ್ಡು ವ್ಯತ್ಯಾಸ ಆಪುಂಡು ಕಮ್ಮಿ ಆಪುಂಡು ಪನ್ಪ ಚಿಂತನೆ ಬಂದಾಗ ಎಂಕ್ಲು ಈ ಭಾಗದ ಆರ್ಯನ್ ನಮ್ಮ ವಿನೂತನೆ ರಮೇಶನೆ ಜಯಶ್ರೀರಾಮದ ಅಂಚನೆ ಸ್ಪಂದನದಾಗಲಿ ಲಕ್ಷ್ಮೀ ಮೋಹನ್ ಸರ್ ನಡೆ ಪೋನಾಗ ವಿಚಾರ ಆಗಲಿ ಮನವರಿಕೆ ಮನಪುನಾಗ ಎಂಕ್ಲಿಗೆ ಒಂಜಿ ಡಿಸ್ಕೌಂಟ್ ಹುಡುಗ ಕೊರ್ಲೆ ಅಂತ ಕೇಂದ ಆತನಾಗ ಆರು ಪಂಡಿರ್ ನಿಗ್ಲಿ ಸಮಾಜ ಇತ್ತು ಹೆಲ್ಪ್ ಮನಪುನಾಗ ಎನ್ನೆಲ್ಲ ನಿಗ್ಲಿಗೆ ಸಮಾಜ ಇಲ್ಲಿಗೆ ಎನ್ನೆಲ್ಲ ಒಂಜಾತ್ ದೈತನ ಮಲ್ಪೆ ಹೆಲ್ಪ್ ಮನಪೆ ಬುಕ್ಕ ಆರೆ ಒಂಜಾತ ಒಂಜಿ ಎರಡು ನಿಮಿಷ ಬಿಡ್ದು ಆರು ಪಂಡಿರ್ ಎಂಕ್ ನಿಗ್ಲಿ ಡಿಸ್ಕೌಂಟ್ ಹತ್ತು ಯಾನು ಫ್ರೀ ಆದ ನಿಗ್ಲಿಗೆ ಇಲ್ಲಡೆಗೆ ನಿಗ್ಲಿ ಒಟ್ಟಿಗೆ ಯಾನು ಉಳ್ಳೆ ಪಂಡದ್ ಇನಿ ಕಂಡಿದಾರಂದ ಸಾಧಾರಣವಾದ ಒಂಜಿ ಒಂಜಾ ಲಕ್ಷ ರೂಪಾಯಿ ಮುಟ್ಟದ ಇಂಚಿನ ವ್ಯಾಲ್ಯೂ ಬರ್ಪಂಚಿನೇನು ಆರು ಬೆಂದಿನ ಪನಿ ಬೆಂದಿನೆಟ್ಟು ಆರ್ನ ಒಂಜಿ ಅಂಶನ ನಮಕ್ಲ ಕೊರ್ತೇರಿ ಇನಿ ಈ ಇಲ್ಲಿನ ನಮ್ಮ ಆರೆಗೆ ಹಸ್ತಾಂತರ ಮನಪ ಒಂಜಿ ಶುಭ ಎಲ್ಲಿಯ ಕಾರ್ಯಕರ ಮಟ್ಟು ಇನಿ ಆ ಸೀನಿಯರ್ ನಮ್ಮ ಲಕ್ಷ್ಮೀದ ಮೋಹನ್ ಸರ್ವುಲೇರು ಆರೆಗೆ ನಮ್ಮ ಮಾತಿನ ಪರವಾದಲ್ಲ ಸ್ವಾಗತ ಮಂತಂದುಳ್ಳ ಅಂಚನೆ ಈ ಜವನೀರಿನ ತಂಡ ಬೆಂಗಳೂರದ ಪರ ಊರದಾಗಲಿ ಅಗಲಲ್ಲಿ ಬೆಂದದ್ದು ನಮ್ಮ ಊರದ ಬಡ ಒಂಜಿ ಆಸಕ್ತಿರೆಗೆ ಆ ತಂಡ ವಿಶೇಷವಾದ ಬೇತೆ ಬೇತೆ ರೀತಿಯ ಅಗ್ಲ ನಿರಂತರವಾದ ಒಂಜಿ ಚಟುವಟಿಕೆ ವರ್ಷ ಸಾಧಾರಣ ಅಗ್ಲ ಬೆಂದಿನ ಕಾಸಿಟ್ಟು ಸಾಮಾಜಿಕ ಚಟುವಟಿಕೆಗೆ ವರ್ಷಕ್ಕೆ ಒಂಜಿ 10 ಲಕ್ಷ ಮುಟ್ಟ ಕೊರಂದು ಬರಂದುಳ್ಳೇರಿ ಅಗ್ಲ ಈ ಸತ್ಯದ ಕಳೆದ ಬಾರಿದ ಹೆಂಚಿನ ಒಂಜಿ ಮೊತ್ತನ ಈ ಇಲ್ಲಿಗೆಲ್ಲ ಕೊರ್ತೇರಿ ಅಗ್ಲ ತಂಡದ ಪೂರ ಸದಸ್ಯರಿಗೆ ಅವತ್ತೊಟ್ಟಿಗೆ ಆಯ್ನ ಚಾರಿಟೇಬಲ್ ಟ್ರಸ್ಟ್ದ ಅಧ್ಯಕ್ಷರುಳ್ಳಿರಿ ಬೆಲ್ಲಪ್ಪ ಗೌಡ್ರು ಅರೆಗ್ಲ ನಮ್ಮ ಮಾತಿನ ಪರ ಸ್ವಾಗತ ಮಂತಂದುಳ್ಳ ಅಂಚನೆ ಈ ಭಾಗದ ಸದಸ್ಯರನ್ನ ಆತ್ಮೀಯರ ಏನಂಚಿನ ಗಂಗಾಧರ್ ಪೂಜಾರುಳ್ಳಿರಿ ಅರೆಗ್ಲ ಸ್ವಾಗತ ಮಂತಂದುಳ್ಳ ಅಂಚನೆ ಜ್ಯೇಷ್ಠಂ ಫ್ರೆಂಡ್ಸ್ ಕ್ಲಬ್ದ ಒಂದು ಕೂಟದ ಅಧ್ಯಕ್ಷರ ಏನಂಚಿನ ರಮೇಶನ್ ಉಳ್ಳಿರಿ ಈ ಇಂದು ಇಲ್ಲಿಗೆ ಆವಡ್ದಂಡ ರಮೇಶನ ಒಟ್ಟಿಗೆ ಈ ವರುಣನ್ನೇ ನಿರಂತರವಾದ ಅಡ್ಡಿನಕರ ಬರ್ಪನ ಫೋಟೋ ದೀಪನ ಹತ್ತಂಡ ಇಂಚಿತ್ತನ ವೈರಿಂಗ್ದ ಕೆಲಸ ಅದಿ ಪಿಂಚಿತ್ತನ ಒಟ್ಟಿಗೂ ಸೇರೊಂದು ವೈರಿಂಗ್ದ ವಿಚಾರ ಎಲ್ಲ ಆತಿ ಪಂಪ್ನ ಕ್ಯಾಂಡ ಎಂಕ್ ಬೇಲೆದ ಬಡ್ಚಿ ಬುಕ್ಕ ಒಂಜಾತ್ ಐಟ್ಲ ಡಿಸ್ಕೌಂಟ್ ಕೊರ್ದು ಐಕ್ಯನ ಹೆಂಚಿನ ಉಂಡು ಎನ್ನ ಕಡೆ ಇರ್ದಿಲ್ಲ ಐನು ಬುಡ್ದು ಬರ್ಪಂಚಿನ ಚಿಂತನೆ ಮಂತಂದಿರಿ ಆರೆಗ್ಲ ನಮ್ಮ ಮಾತೆಲ್ಲ ಬರಲು ಸ್ವಾಗತ ಮಂತಂದಿಲ್ಲ ಅಂಚನೆ ಈ ಭಾಗದ ಕೃಷಿಕರ ಹೆಂಚಿನ ಜಯಪ್ರಕಾಶ್ ಕಡಮ ಜುಲಿಯರು ಆರೆಗ್ಲ ಸ್ವಾಗತ ಮಂತಂದಿಲ್ಲ ಅಂಚನೆ ಎಂಗ್ಲ ಈ ಊರ್ದ ನಮ್ಮ ಮೂರು ದೇವಗಳ ದೇವಸ್ಥಾನದ ಗುತ್ತು ಮನೆತನದ ಚಂದ್ರ ದೇವಸ್ಥೆ ಗುತ್ತು ಉಳ್ಳೇರಿ ಆರೆಗ್ಲ ಸ್ವಾಗತ ಮಂತಂದಿಲ್ಲ ಅಂಚನೆ ಆಡಳಿತ ಮುಕ್ತ ಸರ್ ಏನಂಚಿನ ನಾನು ರೀ ನಮ್ಮ ಆತ್ಮೀಯರ ಏನಂಚಿನ ಯುವಕರ ಏನಂಚಿನ ಮನೋಹರ್ ಗೌಡರು ಉಳ್ಳೇರಿ ಆರೆಗ್ಲ ಸ್ವಾಗತ ಮಂತಂದಿಲ್ಲ ಅಂಚನೆ ಮೂಳು ಸೇರಿನಂಚಿನ ಆ ಗಿರಿಜಕ್ಕನ ಕುಟುಂಬಸ್ಥರು ಬಿನ್ನೇರಿ ಅಂಚನೆ ಮಾತ ಸ್ಪಂದನದ ಜವನೇರು ಅಂಚನೆ ಈ ಮೂಳು ಕೆಲಸ ಮಂತಂಚಿನ ಮೇಸ್ತ್ರಿ ವರ್ಗೆಪ್ಪು ಅತ್ತನ ಪೈಂಟ್ ಕೊರ್ನ ಮುಲ್ಪನ್ನ ಯಾರ ಅನ್ನ ಮೆಗ್ಯಾನಾಗ್ಲಿ ಅತ್ತನ ಬಿನ್ನೀರ್ನಾಗ್ಲಿ ಮುಗಳಿ ಮಾತ್ರ ಇರಲ ಸ್ವಾಗತ ಮಂತಂದು ನನ್ನ ಒಂಜಿ 2 ನಿಮಿಷ ಚುಟುಕಾದ ನಮ್ಮ ಲಕ್ಷ್ಮೀದ ಮೋಹನ್ ಸರ್ಲ ಅಂಚನೆ ಅಧ್ಯಕ್ಷರ ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ದ ಬೆಲ್ಲಪ್ಪ ಗೌಡ್ರಲ್ಲ ಒಂಜಿ 2 ಪಾತ್ರೆರಡು ಪನ್ನೊಂದು ನಮ್ಮ ಕೇಳಿದ್ರು ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತ ಇವತ್ತಿನ ಈ ಕಾರ್ಯಕ್ರಮ ಯಾಕಂತ ಹೇಳಿದ್ರೆ ದೊಡ್ಡ ವೇದಿಕೆ ಇಲ್ಲ ದೊಡ್ಡ ಒಂದು ಸೌಂಡ್ಸ್ ಇಲ್ಲ ಯಾವುದೇ ಇಲ್ಲದ ಒಂದು ಸಣ್ಣ ಕಾರ್ಯಕ್ರಮ ಆದರೆ ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಅದಕ್ಕೊಂದು ವ್ಯಾಲಿ ಇರ್ತದೆ ಯಾಕಂದರೆ ನಾವೆಲ್ಲ ದಿನ ಬೆಳಗಾದರೆ ಇವತ್ತೆಲ್ಲ ಒಂದು ತಿಂಗಳು ಎಲ್ಲ ಮನೆಯಲ್ಲೇ ಗೃಹ ಪ್ರವೇಶರು ಮದುವೆ ಕಾರ್ಯಕ್ರಮ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತೇವೆ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇವೆ ದೊಡ್ಡ ದೊಡ್ಡ ಹಾಲಲ್ಲಿ ಮದುವೆ ಇರ್ತದೆ ಒಂದಷ್ಟು ಖರ್ಚು ಮಾಡಿದೆ 1000 ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ತೇವೆ ಈ ಒಂದು ಸಣ್ಣ ಕಾರ್ಯಕ್ರಮ ಎಲ್ಲ ಒಂದು ಮನಸ್ಸುಗಳು ಸೇರಿಕೊಂಡು ಮಾಡಿದಂಥ ಕಾರ್ಯಕ್ರಮ ಇವತ್ತು ಸ್ಪಂದನ ಒಂದು ಚಾರಿಟೇಬಲ್ ಟ್ರಸ್ಟ್ನವರು ಬೆಂಗಳೂರಿನಲ್ಲಿರುವಂಥ ಯುವಕರು ಕೆಲವು ನಿಮ್ಮ ಇಲ್ಲಿರುವಂಥ ನಿಮ್ಮದೇ ಮನೆಯ ಸದಸ್ಯರಂತ ಹೇಳ್ಬೋದು ಅವರು ಬೆಂಗಳೂರಿನಲ್ಲಿ ದುಡಿತಾರೆ ದುಡಿದು ಇವತ್ತಿನ ಈ ದಿನಗಳಲ್ಲಿ ಬೆಂಗಳೂರಿನಲ್ಲಿ ದುಡಿಯುವಂಥ ಏನು ಯುವಕರಿರ್ತಾರೆ ಆದಿತ್ಯವಾರ ಒಂದು ಸಂಡೇ ರಜೆ ಅಂತ ಹೇಳಿದರೆ ಬೆಳಿಗ್ಗೆ ಇದ್ದರೆ ಸಂಜೆವರೆಗೆ ಎಲ್ಲಿ ತಿರುಗಲಿಕ್ಕೆ ಆಗ್ತದೆ ಅಂದರೆ ಶನಿವಾರವರೆಗೆ ಕೆಲಸ ಇದೆ ಶನಿವಾರ ರಾತ್ರಿ ಹೊರಟ್ರೆ ಮತ್ತೆ ಪುನಃ ಇರೋದವರು ಸೋಮವಾರ ಬೆಳಿಗ್ಗೆ ಅವರಿಗೆ ಡ್ಯೂಟಿಗೆ ಜಾಯ್ನ್ ಆಗಲಿಕ್ಕಿರೋದು ಶನಿವಾರ ಸಂಜೆ ಹೊರಟ್ರೆ ಮತ್ತು ಸೋಮವಾರ ತನಕ ಎಲ್ಲಿ ತಿರುಗ್ಬೋದು ಎಲ್ಲಿ ಜಾಲಿ ಮಾಡ್ಬೋದು ಅಂತ ಆದರೆ ಆ ಯುವಕರೆಲ್ಲ ಸೇರಿ ಯುವಕರ ಮನಸ್ಸಲ್ಲಿ ಇಂಥ ಒಂದು ಭಾವನೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನೀವು ಜೋರಾದ ಚಪ್ಪಾಳೆ ಕೊಡಬೇಕು ಅಂತ ಯಾಕೆಂತೇಳಿದ್ರೆ ಇಂಥ ಮನಸ್ಸುಗಳಿದ್ದರೆ ಮಾತ್ರ ಇಂಥ ಸಮಾಜದಲ್ಲಿ ಇಂಥ ಸೇವೆ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಉಂಟು ಯಾಕಂದರೆ ಅವರೆಲ್ಲ ಸೇರಿ ಸುಮಾರು ಒಂದು 75 ಜನ ಸೇರಿ ಬೆಂಗಳೂರಿನ ದುಡಿಯುವರು ಸೇರಿ ಒಂದಷ್ಟು ದುಡ್ಡನ್ನು ಸಂಪಾದನೆ ಮಾಡಿ ಅವರು ಖರ್ಚು ಮಾಡುವಂಥ ಹಣವನ್ನು ಅವರ ಸಂಪಾದನೆ ದುಡಿದು ಹಣವನ್ನು ಈ ಮನೆಗೋಸ್ಕರ ಇವತ್ತು ಒಂದು ಏನು ಇಲ್ಲದ ಜೋಪಡಿಯಲ್ಲಿರುವಂಥ ಒಂದು ಈ ಬಾಳಲಿಕ್ಕೆ ಕಷ್ಟ ಈಗಿನ ದಿನಗಳಲ್ಲಿ ನಾವು ಎಲ್ಲ ಒಂದು ಮನೆಗಳ ವ್ಯವಸ್ಥೆ ಇದ್ದರೂ ಕೂಡ ನಮಗೆ ವ್ಯವಸ್ಥೆ ಕಡಿಮೆ ಅಂತ ಕಾಣುತ್ತೆ ಶೆಕೆಯಲ್ಲಿ ಫ್ಯಾನ್ ಹಾಕಿದರೂ ಫ್ಯಾನ್ನ ಗಾಳಿ ಕಡಿಮೆ ಅಂತ ಕಾಣುತ್ತೆ ಆ ಪರಿಸ್ಥಿತಿಯಲ್ಲಿ ಏನು ಇಲ್ಲದ ವ್ಯವಸ್ಥೆಯಲ್ಲಿ ಬದುಕುತ್ತೆ ಅಂತ ಹೇಳಿದರೆ ಆ
ಒಂದು ಹೆಂಗಸಿಗೆ ಮತ್ತು ಆ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡಿಕೊಂಡು ಇದು ದೇವರ ಸೃಷ್ಟಿ ಅಂತೇಳಿ ದೇವರು ಯಾವ ರೀತಿ ಬಂದು ಅದನ್ನು ಸಾಕಾರ ಮಾಡ್ತೇನೆ ಅಂತ ಹೇಳಲಿಕ್ಕೆ ಅಸಲ ಯಾವ ರೂಪದಲ್ಲಿ ಬರ್ಬೋದು ಅಂತ ಒಂದು ಸಣ್ಣ ಕಥೆ ಹೇಳ್ತೇನೆ, 2 ನಿಮಿಷದ ಕತೆ. ಪ್ರಪಂಚದಲ್ಲಿ ಇರುವಂಥ ಒಂದು ಅದ್ಭುತ ಹೃದಯ ರೋಗ ತಜ್ಞ ಒಬ್ಬನಿಗೆ ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಗ್ತದೆ. ಆ ಪ್ರಶಸ್ತಿ ಪಡೆಯಲಿಕ್ಕೋಸ್ಕರ ಅವನದೇ ಡಾಕ್ಟರ್ ಆದ ಕಾರಣ ಅವನಿಗೆ ಒಂದು ಸೆಕೆಂಡ್ ಕೂಡ ಫ್ರೀ ಇರುವುದಿಲ್ಲ. ಅವನು ವಿಮಾನದಲ್ಲಿ ಆ ಪ್ರಶಸ್ತಿ ಪಡೆಯಲಿಕ್ಕೆ ಅಂತ ಹೊರಡುವಾಗ ವಿಮಾನ ನಿಲ್ದಾಣಕ್ಕೆ ಹೋಗ್ತಾನೆ. ವಿಮಾನ ನಿಲ್ದಾಣ ಹೋದ ಸಂದರ್ಭದಲ್ಲಿ ಅಲ್ಲಿ ಮಳೆ ಬಂದು ಹವಾಮಾನ ಇದ್ದಾಗಿ ವಿಮಾನದಲ್ಲಿ ಪ್ರಯಾಣ ಮಾಡಲಿಕ್ಕೆ ಆಗುವುದಿಲ್ಲ. ಆಗ ಕೂಡಲೇ ಅವನೊಂದು ಆ ಟೈಮಿಗೆ ಮುಟ್ಟಬೇಕು ಅಂತ ಒಂದು ಕಾರ್ ಮಾಡಿ ಅವನು ಆ ಪ್ರಶಸ್ತಿ ಪಡಲಿಕ್ಕೆ ಇನ್ನೊಂದು ಊರಿಗೆ ಹೊರಡ್ತಾನೆ. ಹೊರಡುವಾಗ ಒಂದು ಅರ್ಧಕ್ಕೆ ಹೋಗುವಾಗ ಜೋರು ಮಳೆ ಬರ್ತದೆ. ಮಳೆ ಬಂದ ಕೂಡಲೇ ಎಲ್ಲ ಮರಗಳೆಲ್ಲ ಬಿದ್ದು ರೋಡ್ ಬ್ಲಾಕ್ ಆಗ್ತದೆ. ಬ್ಲಾಕ್ ಆದ ಕಾರಣ ಹತ್ತಿರದಲ್ಲಿ ಒಂದು ರಾತ್ರಿ ಆಗಿದೆ, ಕರೆಂಟ್ ಇರುವುದಿಲ್ಲ. ಹತ್ತಿರದಲ್ಲಿ ಒಂದು ಮನೆ ಕಾಣ್ತದೆ, ಆ ಮನೆಯಲ್ಲಿ ಹೋಗಿ ಏನಾದರೂ ಒಂದು ಸಿಗ್ಬೋದು ಅಂತ ಒಂದು ಲೋಟ ಬಿಸಿ ನೀರು ಸಿಗ್ಬೋದು ಅಂತ ಹೋಗಿ ಅಲ್ಲಿ ಹೋಗಿ ಮನೆಯವರಲ್ಲಿ ಮಾತಾಡ್ತಾನೆ. ಆ ಮನೆಯಲ್ಲಿ ಒಂದು ತಾಯಿ ಮತ್ತು ಸಣ್ಣ ಮಗು ಇರ್ತದೆ. ಆ ತಾಯಿಯಲ್ಲಿ ಹೇಳ್ತಾರೆ ಒಂದು ಬಿಸಿ ಬಿಸಿ ಒಂದು ಲೋಟ ನೀರು ಕೊಡ್ಬೋದಾ ಅಂತ. ಆಗ ತಾಯಿ ಏನು ಜೋಪಡೆಯಲ್ಲಿ ಇರೋದಂತ ಆ ಮನೆಯಲ್ಲಿದ್ದ ತಾಯಿ ಹೋಗಿ ಒಂದು ಚಾ ಮಾಡಿ ತಂದು ಆ ಡಾಕ್ಟ್ರಿಗೆ ಕೊಡ್ತದೆ. ಆ ಡಾಕ್ಟ್ರ್ ಚಾ ಕುಡಿತಾ ಕೂತ್ಕೊಂಡಿರುವಾಗ ಈ ತಾಯಿ ತನ್ನ ಮಗನನ್ನು ತೊಟ್ಟಲಲ್ಲಿ ಹಾಕಿ ಹಾಡು ಹೇಳ್ತಾ ತೊಟ್ಟಿಲು ತೂಗ್ತಾ ಇರ್ತದೆ. ಆಗ ಡಾಕ್ಟರಲ್ಲಿ ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತದೆ ಆ ತಾಯಿ. ಆಗ ಡಾಕ್ಟರ್ ಹೇಳ್ತಾರೆ, ನೀವು ಯಾಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಏನಾಗಿದೆ ಮಗುವಿಗೆ? ಮಗುವಿಗೆ ಹುಷಾರಿಲ್ಲ, ಆದ ಕಾರಣ ನನಗೆ ಖರ್ಚು ಮಾಡಲಿಕ್ಕೆ ನನಗೆ ದುಡ್ಡಿಲ್ಲ, ಆದ ಕಾರಣ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಆಗ ಡಾಕ್ಟರ್ ಹೇಳ್ತಾರೆ, ನನಗೆ ಅದರ ಮೇಲೆ ನಂಬಿಕೆ ಇಲ್ಲ, ನಾನು ಪ್ರಾರ್ಥನೆ ಮಾಡಿದೆ. ಡಾಕ್ಟರಲ್ಲಿ ಸಹ ಅವರು ಹೇಳ್ತಾರೆ, ನೀವು ಕೂಡ ಈ ಮಗುವಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿ ಅಂತ. ಡಾಕ್ಟರ್ ಹೇಳ್ತಾರೆ, ನನಗೆ ನಂಬಿಕೆ ಇಲ್ಲ, ನಾನು ಪ್ರಾರ್ಥನೆ ಮಾಡುವುದಿಲ್ಲ. ಆದ ಕಾರಣ ತಾಯಿ ಅದು ಪ್ರಾರ್ಥನೆ ಮಾಡುತ್ತೆ ಮತ್ತು ಡಾಕ್ಟರ್ ಹೇಳ್ತಾರೆ ಏನಾಗಿದೆ ಅಂತ ಕೇಳುವಾಗ ಆ ಮಗುವಿನ ಸರ್ಟಿಫಿಕೇಟ್ ತಂದು ಆ ಡಾಕ್ಟರ್ ಕೈಯಲ್ಲಿ ಕೊಡ್ತಾರೆ. ಡಾಕ್ಟರ್ ಅದನ್ನು ನೋಡುವಾಗ ಆ ಡಾಕ್ಟರ್ ಓದಿ ನೋಡ್ತಾರೆ, ಮಗುವಿಗೆ ಒಂದು ದೊಡ್ಡ ಹೃದಯ ಕಾಯಿಲೆ ಇರ್ತದೆ ಅಂತ. ಯಾಕಂದರೆ ಅಲ್ಲಿ ಕೂತಂಥ ಡಾಕ್ಟ್ರ್ ಒಂದು ಕ್ಷಣ ಆಲೋಚನೆ ಮಾಡ್ತಾರೆ, ಸರ್ ನಾನು ಪ್ರಶಸ್ತಿ ಪಡಬೇಕು ಅಂತ ಹೊರಟಿದ್ದೇನೆ, ಆದರೆ ನನಗೆ ಪ್ರಶಸ್ತಿ ಪಡಲಿಕ್ಕೆ ಆಗಲಿಲ್ಲ, ಆದರೆ ನಾನು ಈ ಸಂದರ್ಭದಲ್ಲಿ ನನಗೆ ಒಂದು ಲೋಟ ಬಿಸಿ ಬಿಸಿ ಚಹಾ ಕೊಟ್ಟಂಥ ಈ ಒಂದು ಮನೆಗೆ ನಾನು ಈ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು. ಆ ತಾಯಿಯಲ್ಲಿ ಹೇಳ್ತಾರೆ, ನಾನು ದೊಡ್ಡ ಡಾಕ್ಟ್ರ್ ಅಂತ ಏನು ಯಾವ ವಿಷಯವನ್ನು ಹೇಳಿದ್ರೆ ಮತ್ತು ಅವರ ಊರಿನಲ್ಲಿ ಇರುವಂಥ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಾಳೆ ಈ ತಾಯಿಯನ್ನು ಕರ್ಕೊಂಡು ಆಸ್ಪತ್ರೆ ಬನ್ನಿ ಅಂತ ಹೇಳ್ತಾರೆ. ಬಂದು ಉಚಿತವಾಗಿ ಎಲ್ಲವನ್ನು ಆ ಡಾಕ್ಟರ್ ಮುಖಾಂತರ ಮಾಡಿ ಆ ಹೃದಯ ಸಂಬಂಧದ ಏನು ಕಾಯಿಲೆ ಉಂಟು ಅದನ್ನೆಲ್ಲವನ್ನು ಉಚಿತವಾಗಿ ಮಾಡಿ ಡಾಕ್ಟರ್ ಮಾಡಿಕೊಡ್ತಾರೆ. ಆದ ಕಾರಣ ಅವತ್ತು ಏನು ಆ ತಾಯಿ ದೇವರಲ್ಲಿ ಪ್ರಾರ್ಥನೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿದೆ, ಆ ನಂಬಿಕೆ ಇಟ್ಟು ಮಾಡಿದಂಥ ಪ್ರಾರ್ಥನೆಯ ಫಲ ಇವತ್ತು ಆ ಮಗುವಿಗೆ ಸಿಕ್ಕಿದೆ. ಆದರೆ ಇವತ್ತು ಏನು ತೊಂದರೆಯಾಗಿ ಆ ತಾಯಿ ಪ್ರಾರ್ಥನೆ ದೇವರಲ್ಲಿ ಏನು ಪ್ರಾರ್ಥನೆ ಮಾಡಿದೆ ಅದು ನಿಮ್ಮ ಸ್ಪಂದನ ಮುಖಾಂತರ ದೇವರು ನಿಮ್ಮನ್ನು ಕಳಿಸಿಕೊಟ್ಟು ಈ ದಿನ ಈ ಒಂದು ಮನೆ ಕಟ್ಟುವಂಥ ಕೆಲಸವನ್ನು ಈ ಅಲಕ್ಕೆ ಫ್ರೆಂಡ್ಸ್ ಮತ್ತು ನಿಮ್ಮ ಮುಖಾಂತರ ಮಾಡಿದ್ದಾರೆ. ಯಾಕಂದರೆ ಪುರೋಹಿತರು ಈಗಾಗಲೇ ಪ್ರಾರ್ಥನೆ ಮಾಡೋ ಹೇಳಿದರು, ನಾವು ಮಾಡುವ ಸೇವೆ ದೇವರಿಗೆ ಸಲ್ಲಬೇಕು ಅಂತ. ದೇವರು ಯಾವುದನ್ನು ಕೇಳುವುದಿಲ್ಲ ಅಂತ. ನಾವು ಪ್ರತಿಯೊಂದು ಏನನ್ನು ಮಾಡಿ ಸಮಾಜಕ್ಕೋಸ್ಕರ ಮಾಡ್ತೇವೆ ಅದು ದೇವರಿಗೆ ಸಲ್ಲಿ ಅಂತ ಮಾಡ್ತಾರೆ. ಇವತ್ತು ಇಂಥ ಸೇವೆಯನ್ನು ಮಾಡಿದರೆ ಅದು ದೇವರಿಗೆ ಅರ್ಪಣೆ ಮಾಡೋದು ಅಂತ. ನಾವು ಸಮಾಜದಲ್ಲಿ ಮಾಡುವ ಏನೇ ಇರ್ಬೋದು ಸಂಪಾದನೆ, ಯಾಕಂದರೆ ಸಮಾಜ ಸೇವೆ ಅಂತ ಹೇಳುವಾಗ ನಾವು ಕಿಸೆಯಲ್ಲಿದ್ದಂಥ 500 ರೂಪಾಯಿಯನ್ನು ಕೊಟ್ಟ ಕೂಡಲೇ ಅದು ಸಮಾಜ ಸೇವೆ ಅಂತೇಳಿ, ನಿಜವಾಗಿ ಸಮಾಜ ಸೇವೆ ಅಲ್ಲ. ಸಮಾಜ ಸೇವೆ ಮಾಡಬೇಕಿದ್ರೆ ಮನುಷ್ಯನಿಗೆ ಅವನಿಗೆ ಭಾವನೆ ಬೇಕು ಮತ್ತು ಕಷ್ಟಗಳ ಅರಿವಿರಬೇಕು. ತಾನು ಏನು ಬದುಕ್ತಾ ಇದ್ದಾನೆ, ತಾನು ಏನು ಸಂಪಾದನೆ ಮಾಡ್ತೇನೆ, ತಾನು ಏನು ಊಟ ಬೇಕಾದಷ್ಟು ಊಟ ಮಾಡಿ ಬದುಕ್ತಿದ್ದೇನೆ, ಹಾಗೆ ನಮ್ಮ ಹಾಗೆ ಕೂಡ ಏನಿಲ್ಲದವರು ಕೂಡ ಬದುಕಬೇಕು ಅಂತ ಒಂದು ಭಾವನೆ ಹುಟ್ಟಬೇಕು, ಅದು ನಿಜವಾದ ಸಮಾಜ ಸೇವೆ. ಆ ಭಾವನೆ ನಿಮ್ಮಲ್ಲೆಲ್ಲ ಹುಟ್ಟಿದೆ ಇವತ್ತು, ಅಲಕ್ಕೆ ಫ್ರೆಂಡ್ಸ್ ಇರ್ಬೋದು, ಸ್ಪಂದನ ದ ಚರ್ಚೆ ಯುವಕರು ಇರ್ಬೋದು, ನಿಮಗೆ ಖಂಡಿತವಾಗಿ ನಿಮ್ಮನ್ನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ನಾನೊಬ್ಬ ಸಮಾಜ ಸೇವಕನಾಗಿ ನಿಮ್ಮನ್ನು ಖಂಡಿತವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ನನ್ನ ನಿರೀಕ್ಷೆ ಕೂಡ ಇದೇ ಇರ್ತದೆ. ಯಾಕಂದರೆ ನಾವು ಸಮಾಜದಲ್ಲಿ ಒಂದಷ್ಟು ಕೆಲಸ ಮಾಡಿರ್ಬೋದು, ಸಮಾಜಕ್ಕೆ ಒಂದಷ್ಟು ಕೊಟ್ಟಿರ್ಬೋದು, ಅದು ಖಂಡಿತವಾಗಿ ಸಮಾಜಕ್ಕೆ ಸಾಕಾಗುವುದಿಲ್ಲ. ನಾವು ಇವತ್ತು ಇರ್ಬೋದು, ನಾಳೆ ನಮ್ಮ ನಂತರ ಇನ್ನೊಂದು ಬರ್ಬೋದು, ಆದರೆ ನಿಮ್ಮಂಥ ಸಾವಿರಾರು ಜನ ಸಮಾಜದಲ್ಲಿ ಹುಟ್ಟಿದರೆ ಮಾತ್ರ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸಲಿ ಖಂಡಿತ ಸಾಧ್ಯ ಉಂಟು. ನೀವು ಇವತ್ತು ಏನು ಸಹಾಯವನ್ನು ಮಾಡಿದರೆ ಅದು ದೇವರಿಗೆ ಖಂಡಿತವಾಗಿ ಮುಟ್ಟಿದೆ. ಆದರೆ ಇನ್ನೊಂದು ಕೊನೆಯ ಮಾತು ತಾಯಿಯಲ್ಲಿ ಹೇಳೋದು, ನಾನು ಈ ಮನೆ ಯಜಮಾನರಲ್ಲಿ ಹೇಳೋದು, ಯಾಕಂದರೆ ಇವತ್ತು ಈ ಎಲ್ಲ ಹುಡುಗರು ಸೇರಿ ನಿಮ್ಮ ಮನೆಗೆ ಒಂದಷ್ಟು ಸಹಾಯ ಮಾಡಿದರೆ ನೀವು ಖಂಡಿತವಾಗಿ ಇದನ್ನು ಮರಿಬಾರ್ದು. ಯಾಕಂದರೆ ನಾಳೆ ಇದು ಹೆಚ್ಚಾಗಿ ಸಮಾಜದಲ್ಲಿ ಆಗುವಂಥ ಕೆಲಸಗಳು. ಯಾಕಂದರೆ ನಾನು ಇಷ್ಟು ವರ್ಷ ಸಮಾಜ ಸೇವೆ ಮಾಡಿ ನನಗೆ ಕೂಡ ಅನುಭವಕ್ಕೆ ಬಂದಿದೆ. ಆದ ಕಾರಣ ನಾನು ನಿಮ್ಮಲ್ಲಿ ಹೇಳೋದು, ನೀವು ಇವತ್ತು ಈ ಮನೆಯ ವ್ಯವಸ್ಥೆ, ನೀವು ಏನು ಜೋಪಡಿ ಮನೆಯಲ್ಲಿದ್ದವರು ಈ ವ್ಯವಸ್ಥೆಗೆ ಬಂದಿದೆ, ಬಂದ ನಂತರ ನೀವು ಹಿಂದೆ ತಿರುಗಿ ನೋಡಬೇಕು. ಆದರೆ ಮುಂದೆ ಹೋಗುವಾಗ ಕೂಡ ಪ್ರತಿ ಸಲ ನೀವು ಹಿಂದೆ ತಿರುಗಿ ನೋಡಬೇಕಾಗ್ತದೆ, ನಮಗೆ ಯಾರು ಸಹಾಯ ಮಾಡಿದರು ಮತ್ತು ಯಾರೆಲ್ಲ ಏನೆಲ್ಲ ಕಷ್ಟ ಸಂದರ್ಭಗಳಿಗೆ ಸ್ಪಂದಿಸಿದ್ದಾರೆ. ಮತ್ತು ನಿಮ್ಮಿಂದ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ, ಆದರೆ ನಿಮ್ಮ ಮಗನನ್ನು ಸಮಾಜಕ್ಕೋಸ್ಕರ
ಸಮರ್ಪಣೆ ಮಾಡಿ ಅಂತ. ಯಾಕಂದರೆ ನೀವು ದುಡ್ಡು ಕೊಡಬೇಕು ಅಂತ ಹೇಳಿದಿಲ್ಲ, ಸಮಾಜಕ್ಕೋಸ್ಕರ ಸಮರ್ಪಣೆ ಮಾಡಿ, ಸಮಾಜ ಧಾರ್ಮಿಕಗೋಸ್ಕರ ಸಮರ್ಪಣೆ ಮಾಡಿ, ಹಿಂದೂ ಸಮಾಜಕ್ಕೋಸ್ಕರ ದುಡಿಲಿಕ್ಕೆ ಬಿಡಿರಿ. ಯಾಕಂದರೆ ಹಿಂದೂ ಸಮಾಜಕ್ಕೋಸ್ಕರ ದುಡಿದ್ರೆ ಅದಕ್ಕಿಂತ ನೀವು ಕೊಡಬೇಕಾದ ಸಾವಿರ ಪಟ್ಟು ದುಡ್ಡು ಕೊಟ್ಟಾಗಿ. ಆದ ಕಾರಣ ನಿಮ್ಮ ಮಗನು ಸಮಾಜಕ್ಕೋಸ್ಕರ ಸಮರ್ಪಣೆ ಮಾಡಿ, ಸಮಾಜಕ್ಕೋಸ್ಕರ ದುಡಿಲಿ. ಅದೇ ನೀವು ಸಮಾಜಕ್ಕೆ ಇವರಿಗೆಲ್ಲ ಕೊಡುವಂಥ ಸಮಾಜನ ಮತ್ತು ಗೌರವ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಕೊನೆಯದಾಗಿ ಸ್ಪಂದನ ಏನು ಮತ್ತು ಅಲಕ್ಕಿ ಫ್ರೆಂಡ್ಸ್ನ ಸದಸ್ಯರು ಹೇಳಿದು, ಎಲ್ಲರ ಕಣ್ಣಲ್ಲಿ ನೀವು ಖಂಡಿತವಾಗಿ ನಕ್ಷತ್ರವಾಗಿ ಮಿಂಚಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮೋಡ ಕವಿದ ಒಬ್ಬನಕ್ಕ ಬಾಳಲ್ಲಿ ಮಾತ್ರ ಇವತ್ತು ನೀವು ಅವನಿಗೆ ನಕ್ಷತ್ರವಾಗಿ ನೀವು ಖಂಡಿತ ನೀವು ಕಾಣ್ತೀರಿ ಅಂತ, ಇವತ್ತು ಮೋಡ ಕವಿದ ಒಬ್ಬರ ಬಾಳಿಗೆ ನೀವು ನಕ್ಷತ್ರವಾಗಿ ಮಿಂಚಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಬಂದು ಸೇರಿದ್ದೀರಿ. ನಿಮ್ಮ ಕೈಲಾದ ಸಹಾಯವನ್ನು ಅವರಿಗೆ ಸಹಾಯ ಮಾಡಿ, ಯಾಕಂದರೆ ಮುಂದೆ ಕೂಡ ಒಂದಷ್ಟು ಕೆಲಸಗಳು ಆಗಲಿಕ್ಕೆ ಬಾಕಿ ಉಂಟು. ಆದ ಕಾರಣ ನಾವು ದುಡಿದ ಒಂದು ಸಂಪಾದನೆ 10 ರೂಪಾಯಿ ಇರಲಿ, ಆ 10 ರೂಪಾಯಿ 10 ಸಲ ಸೇರುವಾಗ 100 ರೂಪಾಯಿ ಆಗ್ತದೆ, 100 ರೂಪಾಯಿಯು 10 ಸಲ ಸೇರುವಾಗ 1000 ರೂಪಾಯಿ ಆಗ್ತದೆ. ಆದ ಕಾರಣ 10 ರೂಪಾಯಿ ಕೂಡ ಬೆಲೆ ಉಂಟು. ಆದ ಕಾರಣ ನನ್ನಲ್ಲಿ ಇಷ್ಟೇ ಉಂಟು, ನಾನು ಇಲ್ಲ ಕೊಡಲಿಕ್ಕೆ ಏನು ದೊಡ್ಡ ವ್ಯವಸ್ಥೆ ಇಲ್ಲ ಅಂತಿಲ್ಲ. ನಾನು 1000 ರೂಪಾಯಿ ಕೊಟ್ಟರೆ ನೀವು 10 ರೂಪಾಯಿ ಕೊಟ್ಟದ್ದು ಅದು ನನಗೆ ಸಮ ಅಂತ ಹೇಳಲಿಕ್ಕೆ ಈ ಸಂದರ್ಭ ಇಚ್ಛೆ ಪಡ್ತಾ, ನೀವೆಲ್ಲ ಮಾಡಿದ ಸಮಾಜ ಸೇವೆ ಇನ್ನಷ್ಟು ನಿಮಗೆ ದೇವರು ಈ ಸಮಾಜ ಸೇವೆ ಮಾಡಲಿ ಶಕ್ತಿ ಕೊಡಲಿ, ಈ ಊರಿನಲ್ಲಿ ಇನ್ನಷ್ಟು ಸಮಾಜ ಸೇವೆ ನಡೀಲಿ ಅಂತ ಈ ಸಂದರ್ಭ ಹೇಳುತ್ತಾ ಅವಕಾಶಕ್ಕಾಗಿ ವಂದನೆ ಎಲ್ಲರಿಗೂ. ಮೋಹನ್ ಸರ್ ಅವರ ಮಾತುಗಳು ನಮಗೆ ಇವತ್ತು ಇನ್ನಷ್ಟು ಒಳ್ಳೆಯ ಕೆಲಸ ಮಾಡೋದಕ್ಕೆ ಸ್ಫೂರ್ತಿಯನ್ನು ತುಂಬುತ್ತಾ ಇದೆ. ನಾವು 2018 ಬರೀ 20 ಜನ ಸೇರಿಕೊಂಡು ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ ಅಂತ ಮಾಡಿದ್ವಿ. ಇವಾಗ ನಾವು 68 ಜನ ಇದ್ದೇವೆ ಇವಾಗ ಸದ್ಯಕ್ಕೆ. ನಮಗೆ ಒಂದು ಕನಸಿತ್ತು, ಒಂದು ತುಂಬ ಬಡ ಕುಟುಂಬದವರಿಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತ. ಅದು ಗಿರಿಜಾ ಅವರ ಮನೆ ನಾವು ಸೆಲೆಕ್ಟ್ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಸೊ ಇವಾಗ ಇದು ನನಸಾಗಿದೆ ನಮಗೆ ತುಂಬ, ಈ ದಿನ ನಮಗೆ ತುಂಬ ಖುಷಿಯ ದಿನ ಆಗಿದೆ. ಹಾಗೆ ಇನ್ನು ಮುಂದೆ ಕೂಡ ಈ ಮನೆ ಇದರೊಂದಿಗೆ ನಮಗೆ ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಸಹಕಾರ ಸಿಗುವಂತಾಗಲಿ. ಹಾಗೆ ಗಿರಿಜಾ ಅವರ ಮಗ ಕೂಡ ಇನ್ನು ಬೇರೆಯವರಿಗೆ ಸಹಾಯ ಮಾಡುವಂತಾಗಲಿ, ಇನ್ನು ಈ ಮನೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನಮಸ್ಕಾರ. ಬಾರಿ ಬತ್ತದೆ ಬಾರಿ ಕಲೆ ಉಪಕಾರ ಮಂತೇರಿ ಜೋಕ್ಲೇನು ಬಂದನದ ಬತ್ತನ ಬಾಕ್ಲು ಬತ್ತನವೇ ಎಂಕು ಗೊತ್ತಿಜಾನ ಅಂಚಿನ ಪರಿಸ್ಥಿತಿ ಇತ್ತೇನೆ ಅಕ್ಲ ಅಂಚಲ್ಲ ಬತ್ತದೆ ಎಣ್ಣು ಬಾಕಿಲು ಬತ್ತದೆ ಪೂರ ಕೊರ್ದು ಸಹಕಾರ ಮಂತರೆ ನಿಂಡ್ಲು ನಂಜಿ ಪೊರ್ಲುಡು ಮಂತೇರು ಬೇರ್ಲ ಲಕ್ಷ್ಮೀ ದರ್ಲ ಇಲ್ಲಡೆ ಪೊರ್ಲು ಇಲ್ಲಿ ಬಾಕಿಲು ದಾರ ಅಂತ ಪೂರ ಕೊರ್ದು ಸಹಕಾರ ಮಂತೇರು ಒಕ್ಕ ರಮೇಶ್ ಅನ್ನೇ ವರುಣ್ ಅನ್ನೇ ಬಾಲಕೃಷ್ಣ ಅನ್ನೇ ಪೂರ ಅವ್ರಿ ಸಹಕಾರ ಕೊರೋನವ್ರೇನ ಒಟ್ಟುಗೋರಿ ಬೋರ್ಡ್ಗೆ ನಮ್ಮನೆ ಪೋತು ಸಹಕಾರಕ್ಕೆ ಎಂದ ಅಪ್ಪಿಜಿ ಅಕ್ಲು ಸಹಕಾರ ಕೊರ್ಪಿಗೇರು ಐಕೋರಿಯನ್ನು ಒಟ್ಟು ಪೋದಾಗ್ಲಿ ಎನ್ನ ಒಟ್ಟು ಬತ್ತದ ಸಹಕಾರಕ್ಕೆ ಎಂದು ಹಿಂಗೆ ಇತ್ತು ಪೂರ ಸಹಕಾರ ಕೊರಿಯೇರು ಇಂಕ್ಲಿ ಎಡ್ಡೆ ಇಲ್ಲಿಡು ಕುಲ್ಯ ಎಡ್ಡೆ ಅನುಗ್ರಹ ಅಂತ ಕೊರ್ಲೆ ಅಂತ ಕೇಂದ್ರ ನಿಕ್ಲು ಮಾಂತ ಎರಡಲ್ಲ. ಮೋಹನ್ ಸರ್ ಪನ್ನಲೇಖನ ಈರ ಮಗನ ಎಂಕ್ಲ ಸಮಾಜ ಎಂಚ ಈರ ನೋಟಿಗೆ ಉಂತುದುಂಡ ಅಂಚನೆ ಈರ ಮಗನ ಸಮಾಜ ಒಂಜಿ ಅರ್ಪಿಸೋಡು ವಾರಿತಿಟಿ ಪಂಡ ಭಜನ ಮಂದಿರ ಇಪ್ಪು ದೇವಸ್ಥಾನ ಇಪ್ಪು ಇಂದು ಭಜನೆ ಧಾನ್ಯ ಸಂಕ್ರಾಂತಿ ಧಾನ್ಯ ಅಂಚನೆ ಮೂಳು ಹೆಂಚಿನ ಶಿಶು ಮಂದಿರ ಹೆಂಚಿನ ಚಟುವಟಿಕೆಗಳು ಅಂದಿಪ್ಪ ಅಡೆಗೆ ಈರ್ನ ಮಗನ ಕಡುಪುಡ್ದು ನಮ್ಮೊಟ್ಟಿಗೆನೆ ಇಪ್ಪೋಡು ಪಣ ಬಂಜಿ ಮನವಿಲ್ಲ ಮಂತಂದು ಇನ್ನಿತ ಕಾರ್ಯಕ್ರಮಗ ಭಾಗವಹಿಸಿನಂಚಿನ ಮಾತ ಮೂಳು ಬಂಧು ವರ್ಗದಾಗಲೇಗೆ ಕುಟುಂಬಸ್ಥರಿಗೆ ಅಂಚನೆ ವಿಶೇಷವಾದ ಮೋಹನ್ ಸರ್ಗೆ ಅಂಚನೆ ಮಾತ ಅತಿಥಿ ಬಂಧುಗಳ ಒಂಜೇ ಪಾತ್ರೆರಡು ಧನ್ಯವಾದ ಮಂತಂದುಳ್ಳ. Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living. Satya Spashta Nera Suddiyondike U+ TV. ಇದು ಹೊಸತನದ ಸಂಕಲನ.